ವೀಕ್ಷಕರೇ ನೋಡಿ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಂದ ಎಷ್ಟು ಬೆನಿಫಿಟ್ ಇದೆ ಅಂತ ಹೇಳಿ. ಬಟ್ ಅದರಲ್ಲಿ ಡಿಸ್ಅಡ್ವಾಂಟೇಜಸ್ ಇದೆ, ಅದನ್ನ ತಲೆ ಕೆಡಿಸ್ಕೊಳ್ಬಾರ್ದು. ಈ ವೆಹಿಕಲ್ಲು ಕೇರಳ ಇಂದ ಬಂದಿದೆ. ಟೋವಿಂಗ್ ಅಲ್ಲಿ ನಿನ್ನೆ ಕಳಿಸ್ಕೊಟ್ರು. ಕೇರಳ ಬಾರ್ಡರ್. ಆಕ್ಚುಲಿ ಅವ್ರು ಕೇರಳದಲ್ಲಿ ತುಂಬಾ ವರ್ಕ್ಶಾಪ್ಸ್ ಇದೆ, ಅವರು ಕೂಡ ಎಂಕ್ವೈರಿ ಮಾಡಿದ್ರು. ಬ್ಯಾಂಗ್ಳೂರ್ನಲ್ಲಿ ಕೂಡ ಶೋರೂಮ್ ಅಲ್ಲಿ ಎಂಕ್ವೈರಿ ಮಾಡಿದ್ದಾರೆ. ಬಟ್ ವರ್ಕಿಂಗ್ ಡೇಸ್ ಪ್ಲಸ್ ಎಸ್ಟಿಮೇಷನ್ ಹೆವಿ ಬಂದಿದೆ. ಆಲ್ಮೋಸ್ಟ್ ನಮ್ಮ ಎಸ್ಟಿಮೇಷನ್ ಶೋರೂಮ್ ಎಸ್ಟಿಮೇಷನ್ ಆಲ್ಮೋಸ್ಟ್ ಡಬಲ್ ಇದೆ. ಇದು ಫ್ರಂಟ್ ಇಂಪ್ಯಾಕ್ಟ್ ಆಕ್ಸಿಡೆಂಟ್ ಆಗಿ ಟ್ಯಾಪಲ್ ಆಗಿದೆ, ಒಂದು ಸೈಡ್ ಬಿದ್ದಿದೆ ಗಾಡಿ. ಏರ್ ಬ್ಯಾಗ್ಸ್ ಎಲ್ಲ ಡಿಪ್ಲೋ ಆಗೋಗಿದೆ, ಏರ್ ಬ್ಯಾಗ್ ಓಪನ್ ಆಗಿದೆ. ಇದು GT TSI ಪೆಟ್ರೋಲ್ ವೆಹಿಕಲ್ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್. ಫ್ರಂಟ್ ಇಂಪ್ಯಾಕ್ಟ್ ಕೂಡ ನೋಡ್ಬೋದು ನೀವು. ರೈಟ್ ಸೈಡ್ ಅಲ್ಲಿ ಒಂದು ಅಲಾಯ್ ವೀಲ್ ಕೂಡ ಕಟ್ಟಾಗಿದೆ, ಟೈರ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ. ಬಟ್ ಇಂಜಿನ್ ಕಂಪಾರ್ಟ್ಮೆಂಟ್ ಏನು ಪ್ರಾಬ್ಲಮ್ ಆಗಿಲ್ಲ. ಫ್ರಂಟ್ ಕೂಡ ಚೆನ್ನಾಗಿದೆ. ಜಸ್ಟ್ ಲೋಯರ್ ಆರಮ್ಮು, ಬಾಲ್ ಜಾಯಿಂಟು, ಸ್ಟೈರಿಂಗ್ ಕಾಲಮ್ ಮಾತ್ರ ಆಗುತ್ತೆ. ಈ ಒಂದು ಅಲಾಯ್ ವೀಲ್ಸ್ ಕೂಡ ಕಟ್ಟಾಗಿದೆ ನೋಡಿ. ಇಷ್ಟು ಸ್ಟ್ರೆಂತ್ ಇದ್ರೂ ಕೂಡ ಫೋಕ್ಸ್ ವ್ಯಾಗನ್ ಕಟ್ಟಾಗಿದೆ ಅಂತ ಹೇಳಿದ್ರೆ ಸ್ಪೀಡ್ ಹೆವಿ ಇರುತ್ತೆ ಅಥವಾ ಮೇಜರ್ ಇಂಪ್ಯಾಕ್ಟ್ ಆಗಿರುತ್ತೆ ರೈಟ್ ಸೈಡ್ ಇಂದ. ಸೊ ಈ ಸೈಡ್ ಫುಲ್ಲು ನಾವು ಚೇಂಜ್ ಮಾಡಬೇಕಾಗುತ್ತೆ. ಫ್ರಂಟ್ ಡೋರ್ ಇದನ್ನೇ ರಿಟೈನ್ ಮಾಡ್ತೀವಿ, ರೇರ್ ಡೋರ್ನ ರಿಪ್ಲೇಸ್ಮೆಂಟ್ ಮಾಡಬೇಕಾಗುತ್ತೆ. ಕಂಪ್ಲೀಟ್ ಎ ಪಿಲ್ಲರ್ ಸ್ಟ್ರಕ್ಚರ್ ಈ ಸೈಡ್ ಫುಲ್ಲು ನಾವು ಪೇಂಟಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಇದು ಆಲ್ಮೋಸ್ಟ್ 20 to 25 ವರ್ಕಿಂಗ್ ಡೇಸ್ ಅಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಪಾರ್ಟ್ಸ್ ಎಲ್ಲ ಇದು ಆಕ್ಚುಲಿ ನಿನ್ನೆ ನೈಟ್ ಆಲ್ಮೋಸ್ಟ್ ಒಂದು 9-9:30 ಬಂತು, ಟೋವಿಂಗ್ ಅಲ್ಲಿ ಬಂದಿದೆ. ನಮ್ಮ VW ಟೆಕ್ನಿಷಿಯನ್ ಬಂದು ಪಾರ್ಟ್ಸ್ ಏನೇನು ಬೇಕು ಲಿಸ್ಟ್ ಮಾಡ್ಕೊಂಡು ಹಾಕಿ ಈ ಒಂದು ಆಪರ್ಚುನಿಟಿ ಕೊಟ್ಟರೆ ಕಸ್ಟಮರ್ಗೆ. ನಿಮಗೆ ರೆಡಿ ಆದಮೇಲೆ ಕಂಪ್ಲೀಟ್ ವಿಡಿಯೋ ಕೂಡ ಶೂಟ್ ಮಾಡ್ತಾ ಇದೀವಿ. ಆ್ಯಂಡ್ ಮಾಡಿಫಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ ನಮ್ಮಲ್ಲಿ. ಸ್ಪೇಸು ನಮ್ದು ಈಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ ಮಾಡಿಫಿಕೇಶನ್ಗೆ. ಹೀಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ವಾಚಿಂಗ್.